ಹುಬ್ಬಳ್ಳಿ ಗಲಭೆ ಕೇಸನ್ನ ವಾಪಸ್ ಪಡ್ಕೊಂಡಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿಎಂ ಸಿದ್ದರಾಮಯ್ಯನವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಸೊ ಸರ್ಕಾರಕ್ಕೆ ಕೆಲ ಮೊಕದ್ದಮೆಯನ್ನ ವಾಪಸ್ ಪಡೆಯುವ ಅಧಿಕಾರ ಇದೆ ಅನ್ನೋದು ಮುಖ್ಯಮಂತ್ರಿಗಳ ಮಾತಾಗಿದೆ. ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದೆ, ಹೋಮ್ ಮಿನಿಸ್ಟರ್ ವಿವೇಚನೆಗೆ ಬಿಡಲಾಗಿದ್ದು. ಈ ಬಗ್ಗೆ ಪರಿಶೀಲಿಸಿ ನಂತರದಲ್ಲಿ ನಾನು ರಿಯಾಕ್ಟ್ ಮಾಡ್ತೀನಿ ಅಂತ ಹುಬ್ಬಳ್ಳಿ ಗಲಭೆಕೋರರ ಮೇಲಿನ ಕೇಸ್ ಅನ್ನು ವಾಪಸ್ ಪಡೆದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯಮಂತ್ರಿಗಳ ಪ್ರತಿಕ್ರಿಯೆ ಲಭ್ಯವಾಗಿದೆ. ಬಿಜೆಪಿಗರ ಟೀಕೆಗೂ ಸಹ ಸಿಎಂ ಸಿದ್ದರಾಮಯ್ಯನವರು ಕೌಂಟರ್ ಕೊಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಸರ್ಕಾರಕ್ಕೆ ಕೆಲ ಮೊಕದ್ದಮೆಗಳನ್ನು ವಾಪಸ್ ಪಡೆಯುವಂತಹ ಅಧಿಕಾರ ಇದೆ, ಕಾನೂನು ಏನು ಹೇಳಿದೆಯೋ ಅದರ ಪ್ರಕಾರವಾಗಿಯೇ ಮಾಡಲಾಗಿದೆ. ಇನ್ನು ಗೃಹ ಇಲಾಖೆಗೆ ಅವರ ಸ್ವ ಇಚ್ಛಾ ಅಂದ್ರೆ ವಿವೇಚನೆ ಇದೆ, ಅವರ ವಿವೇಚನೆಗೆ ತಕ್ಕ ಹಾಗೆ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಲಾಗಿದ್ದು ಅದರ ಪ್ರಕಾರವಾಗಿಯೇ ನಿರ್ಧಾರವನ್ನು ಮಾಡಲಾಗಿದೆ ಅಂತ ಹುಬ್ಬಳ್ಳಿ ಗಲಭೆಕೋರರ ಕೇಸ್ ವಾಪಸ್ ಪಡೆದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿಗರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಯಾವ ಕೇಸ್ ವಾಪಸ್ ಪಡಿಬೇಕು, ಯಾವ್ದು ಪಡಿಬಾರದು ಅನ್ನುವಂತಹ ವಿವೇಚನೆಯೂ ಸರ್ಕಾರಕ್ಕಿಲ್ಲ ಅಂತ ಜರಿದಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ್ದಾರೆ. ಕೋರ್ಟ್ಗೆ ಸರ್ಕಾರಕ್ಕೆ ಕೆಲವು ಮೊಕದ್ದಮೆಗಳನ್ನು ತಗೊಳ್ಳಿಕ್ಕೆ ಅಧಿಕಾರ ಇದೆ. ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದೆ, ಹೋಮ್ ಮಿನಿಸ್ಟರ್ ಬಂದಿದ್ದ ಅವರವ್ರ ವಿವೇಚನೆಯಿಂದ ಕ್ಯಾಬಿನೆಟ್ ಅದನ್ನು ಒಪ್ಪಿದೆ. ನೋಡ್ತೀನಿ ಅದನ್ನು. ಬಿ ಜೆ ಪಿಯವರಿಗೆ ಸುಳ್ಳು ವಿಚಾರಗಳ ಮೇಲೆ ಹೋರಾಟ ಮಾಡಿದೆ, ಸತ್ಯದ ವಿಚಾರಗಳಿಗೆ ಯಾವತ್ತೂ ಹೋರಾಟ ಮಾಡಿದೆ, ಸುಳ್ಳು ವಿಚಾರಗಳಿಗೆ ಯಾವಾಗಲೂ ಹೋರಾಟ ಮಾಡಿದೆ. ಕೋರ್ಟ್ಗೆ ಸರ್ಕಾರಕ್ಕೆ ಕೆಲವು ಮೊಕದ್ದಮೆಗಳನ್ನು ತಗೊಳ್ಳಿಕ್ಕೆ ಅಧಿಕಾರ ಇದೆ. ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದೆ, ಹೋಮ್ ಮಿನಿಸ್ಟರ್ ಬಂದಿದ್ದ ಅವರವ್ರ ವಿವೇಚನೆಯಿಂದ ತಗೊಂಡಿದ್ದೆ. ಕ್ಯಾಬಿನೆಟ್ ಅದನ್ನು ಒಪ್ಪಿದೆ. ನೋಡ್ತೀನಿ ಅದನ್ನು. ಬಿ ಜೆ ಪಿಯವರಿಗೆ ಸುಳ್ಳು ವಿಚಾರಗಳ ಮೇಲೆ ಹೋರಾಟ ಮಾಡಿದೆ, ಸತ್ಯದ ವಿಚಾರಗಳಿಗೆ ಯಾವತ್ತೂ ಹೋರಾಟ ಮಾಡಿದೆ, ಸುಳ್ಳು ವಿಚಾರಗಳಿಗೆ ಯಾವಾಗಲೂ ಹೋರಾಟ ಮಾಡಿದೆ ಕೋರ್ಟ್ಗೆ. ಇದು ಮಾನ್ಯ ಮುಖ್ಯಮಂತ್ರಿಗಳ ಪ್ರತಿಕ್ರಿಯೆ ಆಗಿದೆ. ಹುಬ್ಬಳ್ಳಿ ಗಲಭೆಕೋರರ ಮೇಲಿನ ಕೇಸ್ ವಾಪಸ್ ಪಡ್ಕೊಳ್ಳಿಕ್ಕೆ ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಲಾಗಿದ್ದು, ಕ್ಯಾಬಿನೆಟ್ ನಿರ್ಧಾರವನ್ನು ತೆಗೆದುಕೊಂಡಿದೆ ಮತ್ತು ಹೋಮ್ ಮಿನಿಸ್ಟರ್ ವಿವೇಚನೆಯನ್ನು ಬಳಸಿ ನಿರ್ಧಾರವನ್ನು ತೆಗೆದುಕೊಳ್ಳಿಕ್ಕೆ ಅವರಿಗೆ ಅಧಿಕಾರ ಕೂಡ ಇದೆ. ಕಾನೂನು ಏನು ಹೇಳುತ್ತೋ ಅದರ ಪ್ರಕಾರವಾಗಿಯೇ ಕೆಲವೊಂದು ಮೊಕದ್ದಮೆಗಳನ್ನು ವಾಪಸ್ ಪಡೆಯೋದಕ್ಕೆ ಅವಕಾಶ ಇದೆ ಅಂತ ಸಿಎಂ ಹೇಳಿದ್ದಾರೆ. ಉಳಿದಂತೆ ಪರಿಶೀಲನೆ ಮಾಡಿ ಮಾತಾಡ್ತೀನಿ ಎಂದಿದ್ದಾರೆ.